ಗಿರಿ ಅಂಜುವುದು ಕುಲಿಶಕ್ಕಯ್ಯ, ತಮ್ಮಂದ ವಂಚುವುದು ಜ್ಯೋತಿಗಯ್ಯ, ಕಾನನ ವಂಚುವುದು ಬೇಗೆಗಯ್ಯ, ಪಂಚಮಹಾಪಾತಕ ವಂಚುವುದು ನಮ್ಮ ಕೂಡಲ ಸಂಘನ ನಾಮಕ್ಕಯ್ಯ. ಈಗ ಜ್ಯೋತಿ ಬೆಳಗುವ ಕಾರ್ಯಕ್ರಮ. ಪರಮ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮೀಜಿ, 3000 ಮಠ, ಹುಬ್ಬಳ್ಳಿ. ಇಂದಿನ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಎ ಮುರುಗಪ್ಪ, ಉಪಕುಲಪತಿ, ಕನ್ನಡ ವಿಶ್ವವಿದ್ಯಾಲಯ ಹಂಪೆ. ಯುಎಇ ಬಸವ ಸಮಿತಿಯ ಸಲಹಾ ಸಮಿತಿ ಸದಸ್ಯರಾದ ಶ್ರೀ ಕಲ್ಲೂರು ಗುರುಸ್ವಾಮಿ, ಶ್ರೀಮತಿ ಡಾಕ್ಟರ್ ಆಶಾ ರಾಣಿ ಚಂದ್ರಶೇಖರ್, ಶ್ರೀ ಮುರುಗೇಶ್ ಗಾಜರೆ, ಶ್ರೀ ಮಲ್ಲಿಕಾರ್ಜುನ್ ಮುಳ್ಳೂರ್ ಹಾಗೂ ಶ್ರೀ ಶಿವಾನಂದ್ ಚೆಳ್ಳಮರದ್. ಈ ಎಲ್ಲಾ ಗಣ್ಯ ವ್ಯಕ್ತಿಗಳು ಪೂಜ್ಯ ಗುರುಜಿಯೊಂದಿಗೆ ವೇದಿಕೆ ಮೇಲೆ ಬಂದು ಜ್ಯೋತಿಯನ್ನು ಬೆಳಗಿಸಬೇಕೆಂದು ಕೋರುತ್ತೇನೆ. ಜಗದ್ಗುರು ಶ್ರೀ ಸಿದ್ದರೇ ಸಿದ್ದರಾಜಯೋಗೀಂದ್ರ ಮಹಾಸ್ವಾಮಿಗಳ ಅಡಿತಾವರಗಳಲ್ಲಿ ನಮಸ್ಕರಿಸಿ ಇಂದಿನ ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಶ್ರೀ ಮುರುಗಪ್ಪನವರೇ, ಎಲ್ಲ ಶರಣಿಯರೇ, ಈ ಶುಭ ಶುಕ್ರವಾರದಂದು ಯುಎಇ ಬಸವ ಸಮಿತಿ ಬಸವ ಜಯಂತಿಯನ್ನು ಆಚರಿಸ್ತಾ ಇದೆ. ಇದು ನಿಜಕ್ಕೂ ಯುಎಇ ಬಸವ ಸಮಿತಿ ಅಂತ ಹೇಳ್ಬೋದು, ಬಸವ ಜಯಂತಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲಾ ವರ್ಷವೂ ಬಸವ ಜಯಂತಿ ನಾವು ಆಚರಿಸುವುದು ಬಸವ ಜಯಂತಿ ದಿವಸ ಆದ ಕಳೆದ ನಂತರ ನಾವು ಶುಕ್ರವಾರದ ಪೂರ್ವಕ್ಕೆ ಕಾಯ್ತಾ ಇರ್ತೇವೆ. ಮತ್ತೆ ಈ ವರ್ಷ ಶುಕ್ರವಾರದಂದೇನೆ ಬಸವ ಜಯಂತಿ ಆಗಿರೋದ್ರಿಂದ ಇದು ಯುಎಇಯ ಬಸವ ಜಯಂತಿ ಅಂತ ನಾವು ಉಳ್ಕೋಬಹುದು. ಈ ಸಮಾರಂಭದಲ್ಲಿ ಯುಎಇ ಬಸವ ಸಮಿತಿ 7ನೇ ಬಸವ ಜಯಂತಿ ಇದು. 2005 ಪ್ರಾರಂಭವಾದ ಈ ಬಸವ ಸಮಿತಿ ಎಲ್ಲಾ ವರ್ಷವೂ ಒಬ್ಬೊಬ್ಬ ಮಠಾಧೀಶರನ್ನು ಕರೆಸಿ ಇಲ್ಲಿ ಬಸವ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಅದೇ ಸಲುವಾಗಿ ಈ ವರ್ಷ ನಾವು 3000 ಮಠದ ಮಠಾಧೀಶರಾದ ಪರಮ ಪೂಜ್ಯ ಸ್ವಾಮೀಜಿಯನ್ನು ಆಗಮಿಸಿದ್ದೀವಿ. ಈ ವರ್ಷದ ಸ್ವಾಮೀಜಿ ಯಾರನ್ನ ಕರೆಸಬೇಕು ಅಂತ ನಮ್ಮ ಸಮಿತಿಯಲ್ಲಿ ಚರ್ಚೆ ಆದಾಗ ಈ ವರ್ಷದ ಕಾರ್ಯಕ್ರಮದ ಎಲ್ಲ ರೆಸ್ಪಾನ್ಸಿಬಿಲಿಟಿ ನನ್ನಲ್ಲೇ ಇತ್ತು. ಯಾರನ್ನ ಕರೆಸಬೇಕು ಅನ್ನೋ ಚಿಂತೆ ಬಂದಾಗ ನನ್ನ ಮನಸ್ಸಲ್ಲಿ ಬಂದಿದ್ದು ಫಸ್ಟೇ ಬಂದಿದ್ದು 3000 ಮಠ ಸ್ವಾಮೀಜಿಯವರು. ಇದಕ್ಕೆ ಒಂದು ಕಾರಣವಿದೆ. ಸುಮಾರು 20 ಹಿಂದೆ ನಾನು ಈ ಮಠಕ್ಕೆ ಭೇಟಿ ಕೊಟ್ಟಿದ್ದೆ. ಏನಕ್ಕೆ ಭೇಟಿ ಕೊಟ್ಟಿದ್ದೆ ಅಂದ್ರೆ, ಇವಾಗ ಕರ್ನಾಟಕದಲ್ಲಿ ನೀವು ಐಟಿಐ ಸಂಸ್ಥೆಗಳ ಬಗ್ಗೆ ಗೊತ್ತಿರಬೇಕು. ಈ ಐಟಿಐ ಸಂಸ್ಥೆಗಳು ಅನುದಾನ ಪಡಿಬೇಕಾದ್ರೆ ಅದಕ್ಕೆ ಮುಂದೆ ನಿಂತು ಅದಕ್ಕೆ ಹೋರಾಡಿ ಈ ಅನುದಾನ ಕೊಡಿಸೋದಕ್ಕೆ ಕಾರಣವಾದ ಮಠ ಈ 3000 ಮಠ. ಜೆಎಸ್ಎಸ್ ಸಂಸ್ಥೆಯಿಂದ ನಾನು ರೆಪ್ರೆಸೆಂಟ್ ಮಾಡಿ ಅಲ್ಲಿ ಹೋಗಿದ್ದೆ.
ಹಿರಿಯ ಸ್ವಾಮೀಜಿಯವ್ರನ್ನ ಮೀಟ್ ಮಾಡಿದ್ದೆ. ಆಗ ಅವರು ಅವತ್ತು ಮೌನ ವೃದ್ಧರಿದ್ರು, ಅವ್ರು ಮಾತಾಡಕ್ಕಾಗಿಲ್ಲ, ಬಟ್ ಅವ್ರ ಆಶೀರ್ವಾದ ಸಿಕ್ತು ನಮಗೆ. ಕರ್ನಾಟಕದ ಎಲ್ಲ ITIಯನ್ನು ಒಂದುಗೂಡಿಸಿ ನಿರಂತರವಾಗಿ ಹೋರಾಟ ಮಾಡಿ ಅದನ್ನ ITIಗೆ ಅನುದಾನ ಕೊಡಿಸಿದ್ರು. ಈ ಒಂದು ಕಾರಣಕ್ಕಾಗಿ ನಮಗೆ 3000 ಮಠದ ನೆನಪು ಯಾವಾಗಲೂ ಇತ್ತು. ಇದು 20 ವರ್ಷ ಹಿಂದೆ. ಸೊ ಇದು ನನ್ನ ಮನಸ್ಸಲ್ಲಿ ಇದ್ರು ಸಹ, ನಮ್ಮ ಪುರಿಯ ಜಗದ್ಗುರುಗಳಾದ ಶ್ರೀ ಸುತ್ತೂರು ಮಠದ ಶ್ರೀಗಳವರು ಇಲ್ಲಿ ಬಂದಾಗ ಸುಮ್ಮನೆ ಕೇಳಿದ್ರು, ಯಾರನ್ನ ಕರೆಸಿದ್ರು ಬುದ್ಧಿ ಈ ವರ್ಷ ಬಸ ಜಯಂತಿಗೆ ಅಂತ. ಒಂದೇ ಸೆಕೆಂಡ್ ಏನು ಯತ್ನ ಮಾಡಲಿಲ್ಲ, 3000 ಮಠದ ಸ್ವಾಮಿ ಕರೆಸಿ ಅಂತ ಹೇಳಿದ್ರು. ಸೊ ಆತರ ನಮ್ಮ ಎಲ್ಲ ಅನಿಸಿಕೆಗೆ ತಕ್ಕವಾಗಿ ಪರಮ ಪೂಜ್ಯ ಜಗದ್ಗುರು 3000 ಮಠದ ಮಠಾಧೀಶರು ಇಲ್ಲಿ ಬಂದಿದ್ದಾರೆ. ಇವರಿಗೆ ನಮ್ಮ ಬಸವ ಸಮಿತಿಯ ಪರವಾಗಿ, ತಮ್ಮ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಮಾಡ್ತೇನೆ. ಇವತ್ತಿನ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಮುರುಗಪ್ಪನವರು, ಇವರು ತಮ್ಮ ಜೀವನವನ್ನೇ ವಿದ್ಯಾದಾನಕ್ಕಾಗಿ ವಿದ್ಯಾ ಇದಕ್ಕಾಗಿ ಹಮ್ಮಿಕೊಂಡಿದ್ದಾರೆ. ಈ ಕನ್ನಡ ವಿಶ್ವವಿದ್ಯಾಲಯ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್, ಇದು ಅಕಾಡೆಮಿಕ್ ಆಗಿದೆ, ರಿಸರ್ಚ್ ಇನ್ಸ್ಟಿಟ್ಯೂಟ್. ಕನ್ನಡ ಅಭಿವೃದ್ಧಿಗಾಗಿ ಕರ್ನಾಟಕ ಸರ್ಕಾರ ಮಾಡಿರುವ ಒಂದು ವಿಶ್ವವಿದ್ಯಾಲಯ. ಕನ್ನಡ ಕಲಿಬೇಕಾದ ಅವಶ್ಯಕತೆ ನಿಮ್ ಕೆಲವರಿಗೆ ಅದನ್ನ ಅವಶ್ಯಕತೆ ಬಂದಿರಬಹುದು. ನಾನೇ ಒಂದು ವಿಕ್ಟಿಮ್ ಆಫ್ ಕನ್ನಡ ಸರಿಯಾಗಿ ಗೊತ್ತಿರೋದಕ್ಕೆ ಅಂತ ಹೇಳ್ಬೋದು. ನಾನು ಹೊರನಾಡು ಕನ್ನಡಿಗನಾಗಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಒಂದು ಇಂಟರ್ವ್ಯೂಗೆ ಹೋದಾಗ ಕನ್ನಡ ಎಕ್ಸಾಮ್ ತಗೊಳ್ಬೇಕಾದ ಒಂದು ಅವಶ್ಯಕತೆ ಬಂತು. ಅದೇ ತರ ನಿಮ್ಮ ಮಕ್ಕಳು ನೀವು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಬರೆದು CET ಬರೆದು ಇಂಜಿನಿಯರಿಂಗ್ ಅವ್ರ ಮೆಡಿಕಲ್ ಅಡ್ಮಿಷನ್ ತಗೋಬೇಕಾದ್ರೆ, ನೀವು ಹೊರನಾಡು ಕನ್ನಡ ಕೋಟದಲ್ಲಿ ನಿಮ್ಗೆ ಅಡ್ಮಿಷನ್ ಸಿಗ್ಬೇಕಾದ್ರೆ ನೀವು ಕನ್ನಡ ಎಕ್ಸಾಮ್ ಪಾಸ್ ಆಗ್ಲೇಬೇಕು. ಅದಕ್ಕೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯವು ಇದಕ್ಕೆ ಈ ಹೊರನಾಡು ಈ UAEಲಿರೋ ಕನ್ನಡ ಜನಗಳಿಗೆ ಒಂದು ಸರ್ಟಿಫಿಕೇಟ್ ಕೋರ್ಸ್ ತರ ಏನಾದ್ರು ಒಂದು ಯೋಚನೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮುರುಗಪ್ಪನವರು ಇವತ್ತು ಬಂದಿದ್ದಾರೆ. ಇವರಿಗೆ ಇವರು ಬಸವ ಸಮಿತಿಯ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಇವರ ಜೊತೆಗೆ ಅವರ ಶ್ರೀಮತಿಯರಾದ ಲೀಲಾ ಮುರುಗಪ್ಪನವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಬಸವ ಸಮಿತಿಯ ಪರವಾಗಿ ಸ್ವಾಗತ. ಶ್ರೀ ಜಗದ್ಗುರು 3000 ಮಠದ ವಿದ್ಯಾವರ್ಧಕ ಸಂಸ್ಥೆಯ ಡೈರೆಕ್ಟರ್ ಲಿಂಗರಾಜ್ ಇಂಗಲಳ್ಳಿ ಅವರು ಈ ಟೈಮ್ದಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲ ಪರವಾಗಿ ಮತ್ತು AB ಪಾಟೀಲ್ ಅಡ್ಮಿನಿಸ್ಟ್ರೇಟರ್ ಇವರು ಬಂದಿದ್ದಾರೆ. ಇವರಿಗೂ ಸಹ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಮತ್ತೊಬ್ಬ ಮುಖ್ಯ ಅತಿಥಿಗಳಾಗಿ ನಮ್ಮ ಈ ಸಮಾರಂಭಕ್ಕೆ ಬಂದಿರೋರು ಶ್ರೀ ರವೀಶ್ ಗೌಡ್ರವರು. ಇದು ಫೋರ್ಚೂನ್ ಹೋಟೆಲ್